Parvati. ಹೇಳಮ್ಮ. ನಾನು ಸ್ಥಾನಕ್ಕೆ ಹೋಗ್ಬರ್ತೀನಿ, ನೀನು ಅಲ್ಲೇ ನಿಂತಿರು. ಆಯ್ತು, ನನಗೆ ವಚನ ಕೊಡು. ಆಯ್ತು ಅಮ್ಮ. ಇಲ್ಲಿ ಏನಾಯ್ತು? ನಾನು ಅಮ್ಮನಿಗೆ ವಚನ ಕೊಟ್ಟಿದ್ದೀನಿ, ಯಾರನ್ನೂ ಒಳಗೆ ಬಿಡೋದಿಲ್ಲ. ಆಯ್ತು ಹಾಗಾದ್ರೆ. ಏನಾಯ್ತು? ನಾನು ಒಳಗೆ ಬಿಡೋದಿಲ್ಲ. ಏಕೆ? ನಾನು ಅಮ್ಮನಿಗೆ ವಚನ ಕೊಟ್ಟಿದ್ದೀನಿ, ಯಾರನ್ನೂ ಒಳಗೆ ಬಿಡೋದಿಲ್ಲ. ನನಗೆ ದೇವಿ ಪಾರ್ವತಿನ ಭೇಟಿಯಾಗುತ್ತಿದೆ, ನನ್ನನ್ನು ಹೊರಗೆ ಬಿಡು. ನಾನು ಒಳಗೆ ಬಿಡೋದಿಲ್ಲ. ನನಗೆ ಕೋಪ ತರಿಸ್ಬೇಡ, ನಾನು ಯಾರು ಅಂತ ನೀನು ಗೊತ್ತಾ? ನೀವು ಯಾರೇ ಆಗಿರಲಿ, ನಾನು ಒಳಗೆ ಬಿಡೋದಿಲ್ಲ. ಕೊನೆ ಬಾರಿ ಹೇಳ್ತಾ ಇದ್ದೀನಿ. ಪ್ರಭುವೇ, ಅಲ್ಲಿ ಯಾರು ಇರಲಿಲ್ಲ. ಸರಿ, ಹಾಗಾದ್ರೆ ನೀನು ಉತ್ತರ ದಿಕ್ಕಿಯಲ್ಲಿ ಹೋಗಿ ಅಲ್ಲಿ ಯಾವುದಾದ್ರೂ ಪ್ರಾಣಿ ಮಲಗಿದ್ದರೆ ಅದರ ರುಂಡವನ್ನು ಕಡಿದುಕೊಂಡು ಬಾ. ಆಯ್ತು ಪ್ರಭುವೇ. ಇಲ್ಲಿ ಒಂದು ದೊಡ್ಡ ಆನೆ ಮಲಗಿದೆ, ಇದನ್ನ ಅಲ್ಲಿ ಹೇಗೆ ಒಯ್ಯಲಿ? ಒಂದು ದೊಡ್ಡ ಆನೆ ಮಲಗಿತ್ತು, ಅದರ ರುಂಡವನ್ನು ಕಡಿದುಕೊಂಡು ಬಂದೆ. ದೇವಿ ಪಾರ್ವತಿ, ಹೇಳಿ ಪ್ರಭು, ಇದನ್ನ ಏಕೆ ಕಡಿದುಕೊಂಡು ಬಂದಿಲ್ಲ? ನಾನು ಇದನ್ನ ಏಕೆ ಅಂದರೆ ನಿನ್ನ ಮಗನನ್ನ ಬದುಕಿಸಿಕೊಡುತ್ತೇನೆ, ಅದಕ್ಕೆ ನಾನು ಇದರ ರುಂಡವನ್ನು ಕಡಿದುಕೊಂಡು ಬಂದಿದ್ದೇನೆ. ಆಯ್ತು ಪ್ರಭು.
ಎದ್ದೇಳು ಮಗನೆ. ಸೈನಿಕ ಆಗಿ ಸಂಬಂಧ ಕೋರೆ. ಧನ್ಯವಾದಗಳು.